माय चिल्ड्रंस वेलकम टू ज्ञाना मंटप ऑनलाइन क्लासेस टुडे आई विल टीच सेकंड स्टैंडर्ड इंग्लिश फोर्थ लेसन द वुल्फ एंड द लैम लेसन नेम इज द वुल्फ एंड द लैम सो डियर चिल्ड्रंस प्लीज ओपन योर टेक्स्ट बुक पेज नंबर 25 A little lamb was grazing with a flock of sheep one day. She soon found some sweet grass at the edge of the field. Further and further she went away from the others. A little lamb was little lamb. Lamb andreli first lamb andreli a sheep iruttala sheep na. मरी अंदर कुरी मरी अंत लैंब कुरी मरी ए लिटल लैंब अंदर सण कुरी मरी वाज ग्रेसिंग विथ ए फ्लॉक ऑफ शीप वन डे अंदर वन डे ऐन मारुते अंदर शीप अंदर इल्ली कुरी कुरीगळेल्ला इन शीप पराडेन इर्तनल्ल अंदर कुरी कायुवनु अवनु दिन प्रतिदिननु एव्रीडे ग्रेजिंग अंदर मेयिसोके मेयिसोके कुरीगळन्नेल्ल इल्ली ओंद हिंड माड्कोंड फ्लॉक अंदर इल्ली हिंड कुरीगळ हिंड आ हिंडन्नेल्ल अवनु एनु शीप अल्लि मेयिसोके अंत हेळि अंदर इल्ली ग्रेजिंग ग्रेजिंग अंदर मेयिसोदु मेयिसोके शीपरडुला हिंडना ये फारेस्ट कड़े शीपरडु शीप हिंडने कर्क ओरटिर्तने वे आग शी सून फाउंड सम स्वीट ग्रेस अट दि एज आफ दि फील्ड आगे लैंब आ शी अंद्रेन लैंब लैंब फाउंड फाउंड ग्रेस स्वीट ग्रेस अट दि एज आफ दि फील्ड अंदर अद लैंब मेयिसोके मेयक होगील अल्ली अदक्के स्वीट ग्रेस फाउंड अंद्रे तिन्नोदक्के सो सिक्काग अंतंद्रे फर्दर अंड फर्दर अंद्रे इन अदु सिक्काग इन्नष्टु मत्ते इन मत्तष्टु अंत अदक्के अदु इन्नष्टु बेकु अंत एनु माडुत्ते शी वेंट अवे फ्रम दि अदर्स अदेन माडुत्ते इन्नष्टु बेकु अंत हेळि बेरे बेरे हिंडिन जोते बंदिरुत्तल्ल बेरे लैंब्स लैंब्स मत्ते शीप न बिट्टादु दूर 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 बंदते बेरे शी वेंट अवे फ्रम दि अदर्स अंदर बेरे बेरे शीप दूर अदे बंद शी वाज सो वेरी यंग अंदर शीप शीप लैंब तुम वेरी यंग अब चिखदे तुम सणदे किरी अंत तुम सण लैंब आगे सो अब She did not know how dangerous it is to be separated from the safety of the flock. अंदर नोट रहते क्या? ये नो याद रहती है? नाले रचु गोती रा लांग रे ये नो हिंड separate आगे के हिंड flock बिट्टा ने हिंड ना बिट्टो पुरी गला हिंड बिट्टा दे नो उन्हें separate आग बंदी दे अलवा सो आदिन दा ये नेला dangerous आग बो दे ये ना पाय आग बो दो अन्ना याद रहती concept तो नाले रचु रहते क्या? लांग के इरो दिला She was enjoying herself so much that she did not notice that she had come quite far. अंदर नोट रहा था क्या? यादें रीतियाँ नालेर जो नन्हे के रीतियाँ की सेपरेट आग बंद रहे ना तो आपाय आग होते हैं ना यादें रीती नालेर जिल जाने डेंजरस पके याद क्या यादें रीती आरु इल जाने ये मालूम चाहिए था ना सेपरेट आग बंद बिड़ते सो अगे ना सिक्किर तला ग्रेस सिक्किरों खुशी अगे एंजॉय मार्कोंता स्वतः ताने यारू हेल्ते ओंटी वे अद स्वतः ताने एंजॉय बंद गुंपेनर गुंपिन तुम दूर बंद बंद क्विट फॉर अंद्रे साकु तुम्बा दूर अद
ಹಿಂಡ್ ಇರುತ್ತಲ್ಲ ಶೀಪರ್ಡ್ ಎಲ್ಲ ಒಂದ ಕಡೆ ಎಲ್ಲ ಕುರಿಗಳನ್ನ ಹಿಂಡ್ ಮಾಡ್ಕೊಂಡು ಮೇಯಿಸ್ತಾ ಇರ್ತನಲ್ಲ ಆ ಜಾಗ ಬಿಟ್ಟುದು ತುಂಬಾನೇ ದೂರ ಬಂದ್ಬಿಟ್ಟಿರುತ್ತೆ ಸಡನ್ಲಿ ಶಿ ಹಾರ್ಡ್ ಎ ನೋಸ್ ಅಂಡ್ ಲಿಫ್ಟೆಡ್ ಹರ್ ಹೆಡ್ ಅಂಡ್ ಸೇ ಎ ವೂಲ್ಫ್ ಕಮಿಂಗ್ ಟುವರ್ಡ್ಸ್ ಹರ್ ನೋಡಿ ಸಡನ್ಲಿ ಏನಂದ್ರೆ ಸಡನ್ಲಿ ಶಿ ಹಾರ್ಡ್ ಎ ನೋಸ್ ಅಂದ್ರೆ ಇಲ್ಲಿ ಏನು ಸಡನ್ಲಿ ಆ ಲ್ಯಾಂಗ್ ಏನಂದ್ರೆ ಒಂದು ಹಾರ್ ಅಂದ್ರೆ ತುಂಬಾ ದೊಡ್ಡದಾಗಿರುವಂತ ಶಬ್ದ ಶಬ್ದ ಇಲ್ಲಿ ಕೇಳಿಸುತ್ತೆ ಅದು ಯಾವುದಂದ್ರೆ ಎ ಲಿಫ್ಟೆಡ್ ಹರ್ ಹೆಡ್ ಅಂಡ್ ಸೇ ಎ ವೂಲ್ಫ್ ಕಮಿಂಗ್ ಟುವರ್ಡ್ಸ್ ಹರ್ ಅಂದ್ರೆ ಇಲ್ಲಿ ಅದೇನು ತಲೆ ತಗ್ಸ್ಕೊಂಡು ಮೇತಿರುತ್ತಲ್ಲ ಗ್ರೇಸ್ ನ ಸೊ ಅದು ತಲೆ ಬಿಟ್ಟು ನೋಡುತ್ತೆ ನೋಡಿದ್ರೆ ಅಲ್ಲಿ ಏನ್ ಬಂದಿರುತ್ತೆ ಅಂದ್ರೆ ತೋಳ ಸೇ ಎ ವೂಲ್ಫ್ ಕಮಿಂಗ್ ಟುವರ್ಡ್ ಹರ್ ಅಂದ್ರೆ ಇಲ್ಲಿ ತೋಳ ವೂಲ್ಫ್ ಅಂದ್ರೆ ಏನು ತೋಳ ಅಲ್ವಾ ತೋಳ ಅಥವಾ ಏನು ಲ್ಯಾಮ್ ಕಡೆ ಬರೋದ್ನ ಅದು ನೋಡುತ್ತೆ ಸೌಂಡ್ ಮಾಡ್ಕೊಂತ ಬರೋದನ್ನ ಅದು ತಲೆ ಎತ್ತಿ ನೋಡ್ಬಿಟ್ಟು ಅದು ಬರೋದನ್ನ ನೋಡುತ್ತೆ ಸೊ ಹಾಗೇನ್ ಮಾಡುತ್ತೆ ದಿ ಪೂರ್ ಲ್ಯಾಮ್ ಅಂದ್ರೆ ಪಾಪ ತುಂಬಾ ಏನು ತಿಳಿದೇ ಇರುವಂತ ಲ್ಯಾಂಗ್ ಏನು ಗೊತ್ತೇ ಇಲ್ಲಿರುವಂತ ಲ್ಯಾಂಗ್ ವಾಸ್ ಫ್ರೈಟ್ನೆಡ್ ಬಟ್ ಕ್ವಿಕ್ಲಿ ಥಾಟ್ ಅಬೌಟ್ ಆನ್ ಐಡಿಯಾ ಟು ಸೇವ್ ಅರ್ಸೆಲ್ಫ್ ಫ್ರಮ್ ಸರ್ಟನ್ ಡೆತ್ ನೋಡ್ರಿ ಅಗೇನ್ ಪೂರ್ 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 ಲ್ಯಾಂಗ್ ಏನ್ ಮಾಡುತ್ತೆ ಅಂತಂದ್ರೆ ತುಂಬಾ ಭಯ ಬೀತ್ ಅಂದ್ರೆ ಅದು ನೀವು ಸಡನ್ಲಿ ನೋಡಿದ ತಕ್ಷಣ ಅದೇ ಊರ್ ಫೇಮ್ ಮಾಡುತ್ತೆ ಅದು ಬಂದ್ಬಿಟ್ಟು ತಿನ್ಬಿಡುತ್ತೆ ಅದು ಅಲ್ವಾ ಅದಕ್ಕೋಸ್ಕರ ಅದಕ್ಕೆ ತುಂಬಾ ಭಯ ಆಗ್ಬಿಟ್ಟಿರುತ್ತೆ ಭಯ ಆಗಿ ಕ್ವಿಕ್ಲಿ ಸೊ ಭಯ ಆದ ತಕ್ಷಣ ಅದೇನ್ ಮಾಡುತ್ತೆ ಭಯ ಆದ ತಕ್ಷಣ ಓಡೋಗ್ಲಿಲ್ಲ ಅದೇನ್ ಮಾಡುತ್ತೆ ಅಂದ್ರೆ ಸಡನ್ ಆಗಿ ಒಂದು ಥಿಂಕ್ ಮಾಡುತ್ತೆ ಥಾಟ್ ಅಂದ್ರೆ ವಿಚಾರ ತಲೆಗೆ ಒಳಿಯುತ್ತೆ ಅಬೌಟ್ ಆನ್ ಐಡಿಯಾ ಅಂದ್ರೆ ಒಂದು ಥಿಂಕ್ ಮಾಡುತ್ತೆ ಏನ್ ಮಾಡ್ಬೋದು ಏನ್ ಮಾಡ್ಬೇಕು ಇವಾಗ ಅಂತೇಳಿ ಆಗ ಅದಕ್ಕೆ ಸಡನ್ ಆಗಿ ಒಂದು ಐಡಿಯಾ ಒಳಿಯುತ್ತೆ ಟು ಸೇವ್ ಹರ್ಸೆಲ್ಫ್ ಫ್ರಮ್ ಸರ್ಟೈನ್ ಡೆತ್ ಅಂದ್ರೆ ಇಲ್ಲಿ ಸ್ವತಃ ಅದೇನು ಬಂದ್ಬಿಟ್ಟಿರ್ತಲ್ಲ ಈಗ ಗುಂಪನ್ ಬಿಟ್ಟು ಸೊ ಈಗ ಅದೇ ತಾನೆ ತನ್ನ ಪ್ರಾಣನ ತಾನೇ ಈಗ ಕಾಪಾಡ್ಕೋಬೇಕಂದ್ರೆ ಇಲ್ಲಿ ಡೆತ್ ಸಾಯಿಸ್ಬಿಡುತ್ತೆ ಅದು ಊರ್ ಬಂದು ಸೊ ಈಗ ಅದಕ್ಕೆ ಸೇವ್ ಅದರಿಂದ ಸೇವ್ ಆಗ್ಬೇಕಲ್ಲ ಸೊ ಅದಾಗ ಅದು ಒಂದು ಸ್ವತಃ ಒಂದು ಐಡಿಯಾನ ಅಲ್ಲಿ ಅದು ಹುಡುಕುತ್ತೆ ಸೊ ಯಾವ ರೀತಿಯಾಗಿ ಐಡಿಯಾ ಮಾಡುತ್ತೆ ಅಂತೇಳಿ ದಿ ಊಲ್ ಪೌನ್ಸ್ಡ್ ಆನ್ ಹರ್ ಬಟ್ ಶಿ ವಾಸ್ ಕ್ವಿಕ್ ಟು ಸ್ಟಾರ್ಟ್ ಪ್ಲೀಡಿಂಗ್ ಪ್ಲೀಸ್ ಸರ್ ಪ್ಲೀಸ್ ಡೋಂಟ್ ಈಟ್ ಮೀ ಎಟ್ ಮೈ ಸ್ಟಮಕ್ ಈಸ್ ಫುಲ್ ಆಫ್ ಕ್ರೇಸ್ ಇಫ್ ಯು ವೇಟ್ ಎ ವೈಲ್ ಐ ವಿಲ್ ಟೇಸ್ಟ್ ಮಚ್ ಬೆಟರ್ ನೋಡಿ ಅದೇ ಊಲ್ಫ್ ಏನಿರುತ್ತಲ್ಲ ದಿ ಊಲ್ಫ್ ಪೌನ್ಸ್ಡ್ ಆನ್ ಹರ್ ಬಟ್ ಅಂದ್ರೆ ಅದೇನು ಹಾರಿ ಲ್ಯಾಂಬ್ ಮೇಲೆ ಹಾರೋಕೆ ಅಂದ್ರೆ ತಿನ್ನೋಕೆ ಮೇಲ್ಮೇಲೆ ಹೋಗ್ತಿರುತ್ತೆ ಸೊ ಆಗ ಬಟ್ ಶಿ ವಾಸ್ ಕ್ವಿಕ್ ಟು ಸ್ಟಾರ್ಟ್ ಪ್ಲೀಡಿಂಗ್ ಅಂದ್ರೆ ಅದೇನ್ ಮಾಡುತ್ತೆ ಅಂದ್ರೆ ಅದು ತಿನ್ನೋಕೆ ಮೇಲ್ಮೇಲೆ ಹೋಗ್ತಿರುವಾಗ ಗರ್ಚನೆ ಎಲ್ಲ ಮಾಡ್ತಿರುವಾಗ ಸೊ ಆಗ ಅದು ಕ್ವಿಕ್ಲಿ ಏನ್ ಮಾಡುತ್ತೆ ಸ್ಟಾರ್ಟ್ ಪ್ಲೀಸ್ ಮನವಿ ಅಂದ್ರೆ ಪ್ಲೀಡಿಂಗ್ ಅಂದ್ರೆ ಮನವಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅಂತ ಹೇಳ್ತೀವಿ ರಿಕ್ವೆಸ್ಟ್ ಮಾಡ್ಕೊಳ್ಳುತ್ತೆ ಪ್ಲೀಸ್ ಸರ್ ಪ್ಲೀಸ್ ಡೋಂಟ್ ಈಟ್ ಮೀ ಎಟ್ ಅಂದ್ರೆ ಪ್ಲೀಸ್ ಸರ್ ಊಲ್ಫ್ಗೆ ಲ್ಯಾಂಬ್ ಕೇಳ್ತು ಪ್ಲೀಸ್ ಸರ್ ಡೋಂಟ್ ಈಟ್ ಮೀ ಎಟ್ ಅಂದ್ರೆ ನನ್ನ ತಿನ್ಬೇಡಿ ಮೈ ಸ್ಟಮಕ್ ಈಸ್ ಫುಲ್ ಆಫ್ ಗ್ರೇಸ್ ಅಂದ್ರೆ ನನ್ನ ತಿನ್ಬೇಡಿ ನನ್ನ ಹೊಟ್ಟೆ ಸ್ಟಮಕ್ ಅಂದ್ರೆ ಹೊಟ್ಟೆ ನನ್ನ ಹೊಟ್ಟೆ ಫುಲ್ಲು ತುಂಬಿಕೊಂಡಿದೆ ಹುಲ್ಲೇ ಇದೆ ಇಫ್ ಯು ವೇಟ್ ಎ ವೈಲ್ ಅಂದ್ರೆ ಸ್ವಲ್ಪ ಸಮಯ ನೀವು ವೇಟ್ ಮಾಡ್ರಿ ಐ ವಿಲ್ ಟೇಸ್ಟ್ ಮಚ್ ಬೆಟರ್ ಅಂದ್ರೆ ನೋಡ್ರಿ ಈಗ ಫುಲ್ ನಾನು ಹೊಟ್ಟೆ ತುಂಬಾ ನನ್ನ ಹೊಟ್ಟೆ ಫುಲ್ ಏನು ಹುಲ್ ಇದೆ ಸೊ ನೀವು ಸ್ವಲ್ಪ ಟೈಮ್ ವೇಟ್ ಮಾಡಿದ್ರೆ ಐ ವಿಲ್ ಟೇಸ್ಟ್ ಮಚ್ ಬೆಟರ್ ಅಂದ್ರೆ ಅದೆಲ್ಲ ಡೈಜೆಷನ್ ಆದ ತಕ್ಷಣ ಅದು ಏನು ಟೇಸ್ಟಿ ಆಗಿರುತ್ತೆ ಅಂತ ಹೇಳಿ ಹೇಳುತ್ತೆ ಏನು ಲ್ಯಾಂಬ್ ಊಲ್ಫ್ ಹೇಳುತ್ತೆ ಸೊ ಆಗ ದಿ ಊಲ್ಫ್ ಥಾಟ್ ದಟ್ ವಾಸ್ ಎ ಗುಡ್ ಐಡಿಯಾ ಆಗ ಊಲ್ಫ್ ಥಿಂಕ್ ಮಾಡುತ್ತೆ ಅಂದ್ರೆ ವಿಚಾರ ಮಾಡುತ್ತೆ ಸೊ ಹೌದು ಹೌದಲ್ಲ ಅದು ಇವಾಗ ಹೊಟ್ಟೆ ಈಗ ತಾನೇನೆ ಎಲ್ಲ ತಿಂದ್ ಬಂದಿದೆ ಗ್ರೇಸ್ ನ ಸೊ ಈಗ ನಾನು ತಿನ್ಬಿಟ್ರೆ ಅದ್ರ ಹೊಟ್ಟೆ ಒಳಗೆಲ್ಲ ಬರೀ ಏನು ಗ್ರೇಸ್ ಇರುತ್ತೆ ಸೊ ಈ ಐಡಿಯಾನ ಅದು ಒಳ್ಳೆ ಐಡಿಯಾ ಅಂದ್ರೆ ಡೈಜೆಸ್ಟ್ ಆದ್ಮೇಲೆ ತಿಂದ್ರೆ ಟೇಸ್ಟ್ ತುಂಬಾ ಬೆಟರ್ ಆಗಿರುತ್ತೆ ಅಂತ ಹೇಳೋದು ಐಡಿಯಾ ಮಾಡುದು ಸೊ ಈ ಸಿಟ್ ಡೌನ್ ಅಂಡ್ ವೇಟೆಡ್ ಅದು ಒಳ್ಳೆ ಐಡಿಯಾನ ಅಂತ ಹೇಳಿ ಏನು ಉಲ್ಫು ಸಿಟ್ ಡೌನ್ ಅಂತ ಕುಳ್ತ್ಕೊಂಡು ವೇಟ್ ಮಾಡ್ತಾ ಇರುತ್ತೆ ಸೊ ಹಾಗೆ ಆಫ್ಟರ್ ಎ ವೈಲ್ ಅಂದ್ರೆ ಸ್ವಲ್ಪ ಸಮಯದ ನಂತರ ದಿ ಲ್ಯಾಂಬ್ ಸೆಡ್ ಸ್ವಲ್ಪ ಟೈಮ್ ಆದ್ಮೇಲೆ ಅದೇನ್ ಲ್ಯಾಂಬ್ ಏನ್ ಮಾಡುತ್ತೆ ಅಂತಂದ್ರೆ ಮತ್ತೆ ಹೇಳುತ್ತೆ ಊಲ್ಫ್ ಏನಂತ ಇಫ್ ಯು ಅಲೋ ಮೀ ಟು
ಡ್ಯಾನ್ಸ್ ಅಂದ್ರೆ ನೀವು ಒಪ್ಪಿಗೆ ಕೊಟ್ರೆ ಅನುಮತಿ ಕೊಟ್ರೆ ನಾನು ಡ್ಯಾನ್ಸ್ ಆಡಬಹುದಾ ದಿ ಗ್ರೇಸ್ ಇನ್ ಮೈ ಸ್ಟಮಕ್ ವಿಲ್ ಬಿ ಡೈಜೆಸ್ಟ್ ಫಾಸ್ಟರ್ ಅಂದ್ರೆ ನೋಡ್ರಿ ನಾನು ಡ್ಯಾನ್ಸ್ ನೀವು ಒಪ್ಪಿಗೆ ಕೊಟ್ರೆ ನಾನು ಇಲ್ಲಿ ಡ್ಯಾನ್ಸ್ ಮಾಡ್ತೀನಿ ಸೋ ಈ ಡ್ಯಾನ್ಸ್ ಮಾಡೋದ್ರಿಂದ ನನ್ನ ಹೊಟ್ಟೆಗೆ ಏನು ಹೊಟ್ಟೆ ಫುಲ್ ಗ್ರೇಸ್ ಇರುತ್ತಲ್ಲ ಸೋ ಅದು ಬೇಗ ಫಾಸ್ಟ್ ಆಗಿ ಡೈಜೆಸ್ಟ್ ಆಗುತ್ತೆ ಅಂದ್ರೆ ಸ್ಟಮಕ್ ವಿಲ್ ಬಿ ಡೈಜೆಸ್ಟ್ ಫಾಸ್ಟರ್ ಅಂದ್ರೆ ಬೇಗ ಡೈಜೆಸ್ಟ್ ಆಗುತ್ತೆ ಅಂತ ಹೇಳಿ ಇಲ್ಲಿ ಲ್ಯಾಂಬ್ ವೂಲ್ಫ್ ಗೆ ಕೇಳುತ್ತೆ ಅಗೇನ್ ದಿ ವೂಲ್ಫ್ ಅಗ್ರೀಡ್ ಸೋ ಆಗ ಮತ್ತೆ ವೂಲ್ಫ್ ಏನ್ ಮಾಡುತ್ತೆ ಅಂದ್ರೆ ಅಗ್ರೀಡ್ ಅಂದ್ರೆ ಓಕೆ ಕೊಡುತ್ತೆ ಸರಿ ಓಕೆ ನೀನು ಡ್ಯಾನ್ಸ್ ಮಾಡು ಅಂತ ಹೇಳಿ ಇಲ್ಲಿ ಓಕೆನ ಕೊಡುತ್ತೆ ನೆಕ್ಸ್ಟ್ ಆಲ್ ದಿಸ್ ಇಸ್ ವೈ ದಿ ಲ್ಯಾಂಬ್ ಹ್ಯಾಡ್ ಬಿ ಥಿಂಕಿಂಗ್ ಅಬೌಟ್ ಹರ್ ನೆಕ್ಸ್ಟ್ ಮೂವ್ ಅಂಡ್ ಸೂನ್ ಶಿ ಹ್ಯಾಡ್ ಎ ನ್ಯೂ ಐಡಿಯಾ ಸೋ ಆಗ ಡ್ಯಾನ್ಸ್ ಮಾಡಕ್ ಸ್ಟಾರ್ಟ್ ಮಾಡುತ್ತೆ ಲ್ಯಾಂಬ್ ಸ್ಟಾರ್ಟ್ ಮಾಡ್ ಸ್ವಲ್ಪ ಸಮಯದ ತನಕ ಅದು ಡ್ಯಾನ್ಸ್ ಮಾಡ್ತಾ ಇರುತ್ತೆ ಡ್ಯಾನ್ಸ್ ಮಾಡ್ತಾ ಅದು ಏನ್ ಮಾಡುತ್ತೆ ಥಿಂಕ್ ಮಾಡ್ತಾ ಇರುತ್ತೆ ನೆಕ್ಸ್ಟ್ ಓಕೆ ಈಗ ಸದ್ಯದ ಮಟ್ಟಿಗೆ ಅಂತ ಉಳ್ಕೊಂಡೆ ಏನು ಡೇಂಜರ್ ಇಂದ ಉಳ್ಕೊಂಡಿದ್ದೆ ನೆಕ್ಸ್ಟ್ ಈಗ ಏನ್ ಮಾಡ್ಬೇಕು ಇಲ್ಲಿಂದ ಹೋಗಕ್ಕೆ ಈ ತಪ್ಪಿಸ್ಕೊಳಕ್ ಈ ಅಪಾಯ ಈ ಡೇಂಜರಸ್ ಇಂದ ತಪ್ಪಿಸ್ಕೊಳಕ್ ಏನ್ ಮಾಡ್ಬೋದು ಅಂತೇಳಿ ನೆಕ್ಸ್ಟ್ ಐಡಿಯಾನ ಅದು ಹ್ಯಾಡ್ ಎ ನ್ಯೂ ಐಡಿಯಾ ಅಂದ್ರೆ ಐಡಿಯಾ ಮಾಡ್ತಾ ಇರುತ್ತೆ ಮತ್ತೆ ಹೇಳುತ್ತೆ ಪ್ಲೀಸ್ ಟೇಕ್ ದಿ ಬೆಲ್ ಫ್ರಮ್ ಅರೌಂಡ್ ಮೈ ನೆಕ್ ಆಗ ಐಡಿಯಾ ಮಾಡಿ ಅವಾಗ ಏನು ಲ್ಯಾಂಬ್ ಊರ್ಸ್ಗೆ ಹೇಳುತ್ತೆ ಪ್ಲೀಸ್ ಟೇಕ್ ದಿ ಬೆಲ್ ಫ್ರಮ್ ಅರೌಂಡ್ ಮೈ ನೆಕ್ ಅಂದ್ರೆ ಪ್ಲೀಸ್ ಅಂದ್ರೆ ಏನು ಲ್ಯಾಂಬ್ಗಳಿಗೆಲ್ಲ ನೋಡಿ ಸಣ್ಣ ಸಣ್ಣ ಮರಗಳಿಗೆಲ್ಲ ಕತ್ತೆಯಲ್ಲಿ ಗಂಟೆ ತರ ಕಟ್ಟಿರ್ತಾರೆ ಅದನ್ನ ಅದೇನ್ ಮಾಡುತ್ತೆ ಅಂತಂದ್ರೆ ಊರ್ಸ್ಗೆ ತಗೊಳಕ್ ಹೇಳುತ್ತೆ ಅಂದ್ರೆ ನನ್ನ ನೆಕ್ ನನ್ನ ತಲೆ ಹತ್ರ ಕತ್ತಿನ ಹತ್ರ ಇರೋ ಬೆಲ್ ಅನ್ನ ನೀವು ತಗೊಳ್ಳಿ ಅರೌಂಡ್ ಅಂದ್ರೆ ತಗೊಳ್ಳಿ ಬೆಲ್ ಮಾಡಿ ಅಂದ್ರೆ ತಗೊಂಡು ಅದನ್ನ ನೀವು ಬೆಲ್ ಮಾಡಿ ಅಂತ ಹೇಳಿ ಇಲ್ಲಿ ಲ್ಯಾಂಬ್ ಉಲ್ಫ್ಗೆ ಹೇಳುತ್ತೆ ಇಫ್ ಯು ರಿಂಗ್ ಇಟ್ ಆಸ್ ಹಾರ್ಡ್ ಎ ಹಾರ್ಡ್ ಹಾರ್ಡ್ ಆಸ್ ಯು ಕ್ಯಾನ್ ಅಂದ್ರೆ ನೀವೇ ಅದೇನ್ ಗಂಟೆ ಇರ್ತಲ್ಲ ಆ ಗಂಟೆ ತಗೊಳ್ಳಿ ನೀವು ಅದನ್ನ ಅದೇ ಮಾಡುತ್ತೆ ಇಫ್ ಯು ರಿಂಗ್ ಇಟ್ ವಾಸ್ ಹಾರ್ಡ್ ಆಸ್ ಯು ಕ್ಯಾನ್ ನಿಮ್ ಕೈಲಿ ಎಷ್ಟು ಸಾಧ್ಯ ಅಂದ್ರೆ ಉಲ್ಫ್ ಉಲ್ಫ್ ನಿಮ್ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅದನ್ನ ನೀವು ಅದನ್ನ ಸೌಂಡ್ ಮಾಡಿ ಅಂದ್ರೆ ಬಾರಿಸಿ ಅಲ್ಲಾಡಿಸಿ ಗಂಟೆನ ಬಾರಿಸಿ ಅಂತ ಹೇಳಿ ಇಲ್ಲಿ ಲ್ಯಾಂಬ್ ಹೇಳುತ್ತೆ ಐ ವಿಲ್ ಬಿ ಅಬಲ್ ಟು ಡ್ಯಾನ್ಸ್ ಇವೆಂಟ್ ಫಾಸ್ಟರ್ ಸೊ ನೀವು ಆ ರೀತಿಯಾಗಿ ಏನ್ ಗಂಟೆನ ನೀವು ಬಾರಿಸಿದ್ರೆ ನನ್ಗೆ ತುಂಬಾ ಏನ ನನಗೆ ತುಂಬಾ ಫಾಸ್ಟ್ ಆಗಿ ಡ್ಯಾನ್ಸ್ ಮಾಡೋಕೆ ನಮ್ಗೆ ಸಾಧ್ಯವಾಗುತ್ತೆ ಡ್ಯಾನ್ಸ್ ಮಾಡಕ್ಕೆ ಕೂಡ ಒಂದು ಇಂಟ್ರೆಸ್ಟ್ ಬರುತ್ತೆ ಅಂತ ಹೇಳಿ ಉಲ್ಫ್ ಲ್ಯಾಂಬ್ ಉಲ್ಫ್ಗೆ ಹೇಳುತ್ತೆ ಸೊ ಆಗ ಬಟ್ ಐ ಆಮ್ ಹಂಗ್ರಿ ಅಂತ ಹೇಳಿ ಅಂದ್ರೆ ನೀನು ಗಂಟೆ ಬಾರಿಸು ಅಂತ ಹೇಳಿ ಅದೇನು ಹೇಳುತ್ತೆ ಬಟ್ ಆದ ಉಲ್ಫ್ ಬಟ್ ಐ ಆಮ್ ಹಂಗ್ರಿ ಅಂತ ಹೇಳುತ್ತೆ ಅಂದ್ರೆ ನನಗೆ ಹೊಟ್ಟೆ ಹಸಿವಾಗಿದೆ ಸೆಟ್ ದಿ ಉಲ್ಫ್ ಬಟ್ ಐ ಆಮ್ ಹಂಗ್ರಿ ಅಂದ್ರೆ ಉಲ್ಫ್ ನನಗೆ ಹಸಿವಾಗಿದೆ ಅಂತ ಹೇಳಿ ಹೇಳುತ್ತೆ ಆಗ ಜಸ್ಟ್ ಫೈವ್ ಮೋರ್ ಮಿನಿಟ್ಸ್ ಸರ್ ಅಂದ್ರೆ ಜಸ್ಟ್ ಫೈವ್ ಮಿನಿಟ್ಸ್ ಅಷ್ಟೇ ಅಷ್ಟೇ ನೀವು ಅದನ್ನ ಗಂಟೆ ಏನೇನು ಅಲ್ಲಾಡಿಸಿ ಅಷ್ಟೇ ಐದು ನಿಮಿಷ ಅಷ್ಟೇ ಅಂತ ಹೇಳಿ ಫೈವ್ ಮಿನಿಟ್ಸ್ ಅಂತ ಹೇಳಿ ಹೇಳುತ್ತೆ ಇಮೇಜಿನ್ ಹೌ ಟೇಸ್ಟಿ ಅಂಡ್ ಜಸ್ಟಿ ಐ ವಿಲ್ ಬಿ ರಿಪ್ಲೈಡ್ ದಿ ಲ್ಯಾಂಬ್ ಆಗ ಹೇಳುತ್ತೆ ನೋಡಿ ಇಮೇಜ್ ಮಾಡ್ಕೊಳ್ಳಿ ಎಲ್ಲ ಚೆನ್ನಾಗಿ ಒಳ್ಳೆ ರೀತಿಲಿ ಡೈಜೆಸ್ಟ್ ಆದ್ರೆ ಟೇಸ್ಟ್ ಯಾವ ರೀತಿಯಾಗಿ ಚೆನ್ನಾಗಿರುತ್ತೆ ಜಸ್ಸಿ ಆಗಿ ಅಂದ್ರೆ ತುಂಬಾ ರಸಭರಿತವಾಗಿ ತುಂಬಾ ಟೇಸ್ಟಿ ಆಗಿರುತ್ತೆ ಅಂತ ಹೇಳಿ ಐ ವಿಲ್ ಬಿ ರಿಪ್ಲೈಡ್ ದಿ ಲ್ಯಾಂಬ್ ಅಂದ್ರೆ ಲ್ಯಾಂಬ್ ಹಾಗೆ ಹೇಳುತ್ತೆ ಯಾವಾಗ ಉಲ್ಫ್ ಹೇಳುತ್ತೆ ಸೊ ಆಗ ದಿ ಉಲ್ಫ್ ಮೌತ್ ಸ್ಟಾರ್ಟೆಡ್ ವಾಟರಿ ಅಂಡ್ ಥಿಂಕಿಂಗ್ ದಟ್ ದಿ ಲ್ಯಾಂಬ್ ಹ್ಯಾಡ್ ನೋ ಹರ್ ಟು ರನ್ ಹಿ ಅಗ್ರೀಡ್ ನೋಡ್ರಿ ಆಗ ಅದೇನ್ ಲ್ಯಾಂಬ್ ಹೇಳಿದ ತಕ್ಷಣ ಆಗ ಇಮೇಜ್ ಮಾಡ್ಕೊಳ್ಳುತ್ತೆ ಉಲ್ಫ್ ಏನಂತ ಮೌತ್ ಸ್ಟಾರ್ಟೆಡ್ ವಾಟರ್ ಅಂದ್ರೆ ಬಾಯಲ್ಲಿ ನೀರ್ ಬರಕ್ಕೆ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಆಸೆ ಆಗುತ್ತೆ ಹೌದಲ್ಲ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಈ ರೀತಿಯಾಗಿ ಆದ್ರೆ ಅಂತೇಳಿ ಅದು ಅನ್ಕೊಂಡು ಥಿಂಕ್ ಮಾಡುತ್ತೆ ಐ ಆಮ್ ಥಿಂಕಿಂಗ್ ದಟ್ ಹಿ ಲ್ಯಾಂಬ್ ಹ್ಯಾಡ್ ನೋ ಹರ್ ಟು ರನ್ ದಿ ಅಗ್ರೀಡ್ ಅಂತ ಹೇಳಿ ಅಂದ್ರೆ ನಾನು ಅಗ್ರೀಡ್ ಅಂದ್ರೆ ಅಲ್ಲಿ ಅದು ಡ್ಯಾನ್ಸ್ ಮಾಡ್ತಾ ಡ್ಯಾನ್ಸ್ ಮಾಡೋದ್ರಿಂದ ಚೆನ್ನಾಗಿ ಅದು ಬೇಗ ಡೈಜೆಸ್ಟ್ ಆಗಿ ಅದು ತುಂಬಾ ಟೇಸ್ಟಿ ಆಗುತ್ತೆ ಲ್ಯಾಂಬ್ ಆಗ ಇದು ಎಲ್ಲಿ ತಪ್ಪಿಸ್ಕೊಳ್ಳೋಕು ಆಗೋದಿಲ್ಲ ಆಮೇಲೆ ನಾನು ತಿನ್ಬೋದು ಅಂತ ಹೇಳಿ ಲ್ಯಾಂಬ್ ಹೇಳಿ ಡ್ಯಾನ್ಸ್ ಅದು ಅದಕ್ಕೆ ಉಲ್ಫ್ ಕೂಡ ಅಗ್ರಿ ಕೊಡುತ್ತೆ ಈ ಸೈಡ್ ದಿಸ್ ಈಸ್ ದಿ ಲಾಸ್ಟ್ ಟೈಮ್ ಐ ಆಮ್ ಲಿಸ್ಟನಿಂಗ್ ಟು ಯು ನೋಡ್ರಿ ಆಗ ಹೇಳಿದ ತಕ್ಷಣ ಲ್ಯಾಂಬ್ ಆಗ ಉಲ್ಫ್ ಕೂಡ ಓಕೆ ಸರಿ ಇದು ದಿಸ್ ಈಸ್
लास्ट टाइम लास्ट इली तनक अद्वारा बंदी यो सो लास्ट टाइम ई एम लिसनिंग टू यू अंद्रे लास्ट टाइम नानु केळ्तीनि मत्ते नीवु रिपीट रिपीट मत ना लास्ट ओके सारी कूड़ा निम्गे निम्मात केळ्तीनि अंत अग्री अंद्रे ओके सारी ओके बेल्लु बारिस्तीनि अंत वुल्फ अग्रीड अंद्रे ओके ना कोडुत्ते ओके आई विल कंटिन्यू दि नेक्स्ट क्लास ओके थैंक यू.